ನಮಸ್ಕಾರ. ನಾನು ರಾಜೇಶ್ವರಿ ನಗರದ ನಿವಾಸಿ. ಈ ಕರೋನಾ ವೈರಸ್ ಬಗ್ಗೆ ನಿಮಗೆ ನಾನೊಂದು ಮಾಹಿತಿ ಕೊಡಬೇಕಿತ್ತು. ಏಕೆಂದರೆ ತುಂಬ ಬೇರೆ ಬೇರೆ ಆಲೋಚನೆಗಳಿವೆ ಇಲ್ಲಿ. ಎಷ್ಟೊಂದು ಜನಕ್ಕೆ ಇದ್ರ ಬಗ್ಗೆ ಮಹಾಮಾರಿ ತೊಂದರೆ ಹಾಗೆಲ್ಲ ಇದೆ. ನಾನು ಈ ಮಾರಿ ಹತ್ತಿಸ್ಕೊಂಡಿದ್ದು, ಅಂದರೆ ಈ ಜ್ವರ ಹತ್ತಿಸ್ಕೊಂಡಿದ್ದು ಮಾರ್ಚು ಮೊದಲನೇ ವಾರದಲ್ಲಿ. ಅನಿವಾರ್ಯ ಕಾರಣದಿಂದ ನಾನು ಹೋಗಬೇಕಾಗಿ ಬಂತು. ಬೆಂಗಳೂರು ಇಂದ ನಾನು ಅಮೆರಿಕಾಗೆ ಹೋಗಬೇಕಾಗಿ ಬಂತು. ಮಧ್ಯದಲ್ಲಿ ಈ ಹೀಥ್ರೋ ನಿಲ್ದಾಣ ಇದೆ ಲಂಡನ್ನಲ್ಲಿ, ಅಲ್ಲಿ ನಾನು ಕೇರ್ಫುಲ್ಲಾಗಿದ್ದೆ. ಆದ್ರೂ ಅದು ಹೇಗೆ ಬಂತು, ಅದು ಏರ್ಪೋರ್ಟ್ ಟಾಯ್ಲೆಟಿಂದ ಬಂದಿರ್ಬೋದು ಅಥವಾ ಈ ಫಿಂಗರ್ ಸ್ಕ್ಯಾನ್ ಮಾಡ್ತಾರೆ ಸೆಕ್ಯೂರಿಟಿನಲ್ಲಿ, ಅದು ಮುಟ್ಟಿ ಬೇರೆಯವರು ಮುಟ್ಟಿರ್ಬೋದು, ಈ ಥರ ಇದ್ದವ್ರು ಮುಟ್ಟಿರ್ಬೋದು, ಏನು ಕಾರಣದಿಂದ ಬಂತು ಗೊತ್ತಿಲ್ಲ. ಈ ಮೂರು ಕಾರಣಗಳಿಂದ ಅನಿಸುತ್ತೆ, ಏರ್ಪೋರ್ಟ್ ಟಾಯ್ಲೆಟು ಅಥವಾ ಈ ಸೆಕ್ಯೂರಿಟಿ ಸ್ಕ್ಯಾನು ಅಥವಾ ಮುಟ್ಟಿರ್ಬೋದು, ಅಥವಾ ಯಾರಾದರೂ ಈ ಜ್ವರ ಇರೋರು ನನ್ನ ಅವ್ರ ಗಾಳಿ ಕುಡ್ದಿರ್ಬೋದು, ಅವ್ರ ಉಸಿರಾಡಿರೋ ಗಾಳಿ ನಾನು ಕುಡ್ದಿರ್ಬೋದು. ಹೀಗಾಗಿ ನನಗೆ ಜ್ವರ ಹತ್ಕೊಂಡಿದ್ದು ಮಾರ್ಚು ಮೊದಲನೇ ವಾರದಲ್ಲಿ. ನಂದು ನಾಲ್ಕು ಭಾನುವಾರ ನಾನು ಹೋದೆ ಅಮೆರಿಕಾಗೆ, ಗುರುವಾರ ಜ್ವರ ಶುರುವಾಯಿತು. ಈ ಜ್ವರ ಶುರು ಆದ ಮೇಲೆ ಅಂದರೆ ಜ್ವರ ನನಗೆ ಅಲ್ಲಿ ಫ್ಲೂ ಇತ್ತು, ಜನರಲ್ಲಾಗಿ ಫ್ಲೂ ಇತ್ತು. ನನಗೆ ಅಷ್ಟೊಂದು ಅನಿಸ್ಲಿಲ್ಲ ಏನಿದು ಅಂದರೆ, ನಾನು ನನ್ನ ಫ್ಲೈಟು ಪ್ರೀಪೋನ್ ಮಾಡ್ಕೊಂಡಂದರೆ ಒಂದು ದಿವಸ ಮುಂಚೆನೇ ಹೊರಟೆ ಇಲ್ಲಿಂದ, ಅಲ್ಲಿಂದ ಹೊರಟವನು ನಾನು ಬೆಂಗಳೂರಿಗೆ ಬಂದಿದ್ದು. ಬೆಂಗಳೂರಿಗೆ ಬಂದಿದ್ದು ಭಾನುವಾರ ಮಾರ್ಚು 8ನೇ ತಾರೀಕು. ಅಲ್ಲಿಂದ ನಾನು ಏರ್ಪೋರ್ಟಲ್ಲಿ ಕೇಳಿದೆ, ಯಾಕಂದರೆ ಅವಾಗ ನಾನು ಜ್ವರದ ಮಾತ್ರೆ ತೊಗೊಂಡಿದ್ದೆ. ಏರ್ಪೋರ್ಟಲ್ಲಿ ಹೇಳಿದೆ, ನಾನು ಡಿಕ್ಲೇರ್ ಮಾಡಿದೆ ನನಗೆ ಜ್ವರ ಇದಪ್ಪ ಟೆಸ್ಟ್ ಮಾಡಿ ಅಂತ. ಅವ್ರ ಹತ್ರ ಟೆಸ್ಟಿಂದು ಇನ್ನೂ ರೆಡಿ ಇರಲಿಲ್ಲ, ಯಾಕಂದರೆ ಇನ್ನು ಮೊದಲನೇ ವಾರದಲ್ಲಿ ಇನ್ನೂ ಅವಾಗಿಂದ ರೆಡಿ ಆಗ್ತಾಯಿದ್ರು. ಸ್ಕ್ಯಾನಿಂಗ್ ಎಲ್ಲರನ್ನೂ ಸ್ಕ್ರೀನ್ ಮಾಡಿ ಡೇಟಾ ಕ್ಯಾಪ್ಚರ್ ಮಾಡಿ ಎಲ್ಲ ರೆಡಿ ಆಗ್ತಾಯಿದ್ರು. ನಾನು ಬಂದೋನೇ ಮನೆಯಲ್ಲಿ ಈ ನನ್ನ ನನ್ನ ಕುಟುಂಬದಲ್ಲಿ ಹೆಂಡತಿ, ಇಬ್ಬರು ಮಕ್ಕಳು ಮತ್ತು ಅಮ್ಮ, ಮತ್ತು ಎದುರ ಮನೆಯಲ್ಲಿ ನನ್ನ ತಂಗಿ ಮತ್ತು ತಂಗಿ ಕುಟುಂಬ. ಹೀಗಿರೋದ್ರಿಂದ ನಾನೇನು ಮಾಡಿದೆ, ಬಂದವನೇ ನನ್ನ ಮಾಡಿ ಮೇಲೆ ಹತ್ತದೆ, ಯಾಕಂದರೆ ನಮ್ಮ ಬೇಸಿಗೆಲೆಲ್ಲ ಕೆಳಗಡೆ ಮಲಗ್ತಾರೆ. ನಾನು ಮಾಡಿ ಮೇಲೆ ಹತ್ತದವನು ಡೂಪ್ಲೆಕ್ಸ್ ಮನೆ ನಮ್ಮದು, ಹತ್ತದವನು ನಾನು ಹೇಳಿಬಿಟ್ಟಿದೆ ಹೆಂಡತಿಗೆ, ನೋಡಮ್ಮ ಹಂಗೇನೋ ಇದು ವಿಚಿತ್ರ ಅನ್ನಿಸ್ತಾ ಇದೆ, ಇದು ಜ್ವರ, ಇದು ಹತ್ತಿರ ಬರೋದು ಬೇಡ ನೀವು ಅಂತ ಹೇಳ್ದವನು. ಅವತ್ತೇ ಹುಡ್ಕಕ್ಕೆ ಶುರು ಮಾಡಿದೆ. ನಾನು SSNMC ಹಾಸ್ಪಿಟ್ಲ್ ಹೋದರೆ ಎಮರ್ಜೆನ್ಸಿ ಮುಟ್ಟಲಿಲ್ಲ ನಾನು. ಡಾಕ್ಟ್ರ್ ಆಚೆ ಬಂದವರೆ, ಇಲ್ಲಪ್ಪ ನಾವು ಇಲ್ಲಿ ಯಾವುದು ಮಾಡ್ತಿಲ್ಲ ಅಂತ. ಅವ್ರಿಗೂ ಇನ್ಫಾರ್ಮೇಷನ್ ಇಲ್ಲ ಎಲ್ಗೋಬೇಕು ಇಲ್ಲ ಏನು ಮಾಡಬೇಕು ಅಂತ. ಸೊ ಅಲ್ಲಿಂದ ನನ್ನ ಭಾವಮಯದ ಹುಡುಕಿದ್ದು ಈ ರಾಜೀವ್ ಗಾಂಧಿ ಚೆಸ್ಟ್ ಡಿಸೀಸ್ ಸೆಂಟರ್, ಇದು ಎಲ್ಲಿ ಬರುತ್ತೆ ಅಂದರೆ ನಿಮಾನ್ಸ್ ಕಾಂಪ್ಲೆಕ್ಸಲ್ಲಿ ಬರುತ್ತೆ, ಅದು ಜಯನಗರದ ಕೊನೆ ಭಾಗದಲ್ಲಿ ಆ ಕಡೆ. ಅವತ್ತು ಇಮಿಡಿಯೇಟಾಗಿ ಅವ್ರ ಜೊತೆ ನಾನು ಅವ್ರದ್ದು ನನ್ನ ಭಾವಮಯದನ್ ಕಾರು ಮಾಸ್ಕ್ ಹಾಕ್ಕೊಂಡು ಹೆಂಡತಿ ಮತ್ತು ಭಾವಮಯದ ಇಬ್ಬರು ಕರ್ಕೊಂಡೋದ್ರು. ಹಿಂದ್ಗಡೆ ಸೀಟಲ್ಲಿ ಕೂತವನು, ಮುಂದ್ಗಡೆ ಅವ್ರನ್ನ ಕೂಡಿಸಿ ಸರಿಯಪ್ಪ ನೀವು ನನ್ನ ತೋರಿಸಿ ಅಂತ ತೋರಿಸಿದ್ದು. ಅವತ್ತು ಟೆಸ್ಟ್ ಕೊಟ್ಟು ಬಂದಿದ್ದು, ಅವತ್ತು ಬಂದಿದ್ದ ದಿವಸ ನಾನು ಟೆಸ್ಟ್ ಕೊಟ್ಟು ಬಂದಿದ್ದು. ಮಾನೋ ದಿವಸ ಡಾಕ್ಟರ್ ಪದ್ಮಾ ಅಂತ ಕಾಲ್ ಮಾಡಿದ್ರು, ಇಲ್ಲಪ್ಪ ನಿಮ್ಮದು ವೈರಸ್ ಲೋಡ್ ಜಾಸ್ತಿ ಇದೆ, ಬಂದು ಐಸೋಲೇಷನ್ ಸೆಂಟರ್ ಬಂದುಬಿಡಿ ಅಂತ. ನನಗೆ ಆಗಿದ್ದು ಖುಷಿನೇ, ಯಾಕಂದರೆ ನಾನು ಇಲ್ಲಿ ಬಂದು ಹತ್ತಿಸ್ಕೊಂಡಿರೋ ಜ್ವರ ಎಲ್ಲರಿಗೂ ಹತ್ಕೋಬಾರ್ದು. ಅಲ್ಲಿಂದ ಹೊರಟು ನಾನು ಡಿಟೆನ್ಷನ್ ಸೆಂಟರ್ಗೆ ಬಂದಿದ್ದು. 15 ದಿವಸ ಜ್ವರ ಆಯಿತು, ಯಾಕಂದರೆ ಇಷ್ಟು ದಿನ ನನಗೆ ಜ್ವರ ಬಂದಿದ್ದೇ ನನಗೆ ಜ್ಞಾಪಕ ಇಲ್ಲ, ಚಿಕ್ಕೊಂದಿದ್ದಾಗಿಂದ ಬಂದಿದ್ದ ಜ್ವರ ಅಷ್ಟೇ. ಡಿಟೆನ್ಷನ್ ಸೆಂಟರ್ ಇದರಲ್ಲಿ ಐಸೋಲೇಷನ್ ಸೆಂಟರಲ್ಲಿ, ಯಾಕಂದರೆ ಅಲ್ಲಿನ ಯಾಕಂದರೆ ಇನ್ನೂ ಅವರು ರೆಡಿ ಆಗ್ತಾಯಿದ್ರು ಈ ಥರದ್ದು ಕಾಯಿಲೆನ ಹ್ಯಾಂಡಲ್ ಮಾಡೋದು. ಇನ್ನು ನಾನು ಫಸ್ಟ್ ಪೇಷೆಂಟು, ನಂದು ಜೊತೆಗೆ ಇನ್ನೊಂದು ಫ್ಯಾಮಿಲಿನೂ ಬಂತು, ಅವ್ರದ್ದು ಜ್ವರ ಹರಿದಿತ್ತು ಸ್ವಲ್ಪ. ನನಗೆ ಬಂದಾಗ ನಾನು ಜ್ವರ ನನಗೆ ಪೀಕಲ್ಲಿ 100 ಬೆಳಗಿನ ಜಾವ 102, ಉಳಿದ ಟೈಮಲ್ಲಿ 100. ಈ ಯಾಕಂದರೆ ಇದಕ್ಕೆ ಜ್ವರಕ್ಕೆ ಇದು ವೈರಲ್ ಫೀವರ್, ಜನರಲ್ಲಾಗಿ ವೈರಲ್ ಫೀವರು, ಇದಕ್ಕೆ ಹೆಚ್ಚು ಬೇರೆ ದಾರಿ ಇಲ್ಲ. ಯಾಕಂದರೆ ಬೇರೆ ಇನ್ಫೆಕ್ಷನ್ ಆಗದಾಗೆ ಆಂಟಿಬಯೋಟಿಕ್ ಕೊಡ್ತಾರೆ, ಸ್ಟಾರ್ ವೈರಸ್ ಅಂದ್ಬಿಟ್ಟು ಇದು ಟ್ಯಾಮಿಫ್ಲೂ ಅಂತ ವೇರಿಯೇಷನ್ ಅದು, ಅದನ್ನ
ಕೊಡ್ತಾರೆ, ಯಾಕಂದರೆ ಇಂಟೆನ್ಸಿಟಿ ಕಂಟ್ರೋಲ್ ಮಾಡೋದಕ್ಕೆ ಒಳ್ಳೆ ಡಾಕ್ಟ್ರುಗಳು. ಈ ನನಗೆ ಫಸ್ಟ್ ಅನಿಸಿದ್ದು ಇಷ್ಟೇ, ನಾನು ಇಷ್ಟು ವರ್ಷ ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದಕ್ಕೂ ಇದಕ್ಕೆ ಸಾರ್ಥಕ ಅಂತ. ಅವರಿದ್ದ ಇವರ ಸರ್ವಿಸು ಅಂದರೆ ಸೇವಾ ಮನೋಭಾವ ಇರೋ ವೈದ್ಯರು ನನಗೆ ಸಿಕ್ಕಿದ್ದು ನಮ್ಮ ಅದೃಷ್ಟ. ಅಲ್ಲಿದ್ದ ಇರೋರೆಲ್ಲರೂ ಒಳ್ಳೆ ಟ್ರೈಂಡು, ನನಗೆ ಗೈಡೆನ್ಸು ಸರಿ ಇತ್ತು. ಜ್ವರ ಎಂದರೆ ಅನುಭವಿಸ್ಬೇಕು, ಯಾಕಂದರೆ ಜ್ವರ ಅನುಭವಿಸೋದು ಅಂದರೆ ನೀವು ಮಾಮೂಲು ಹೆದರಿಕೆಗೆ ಜನಕ್ಕೆ ತೊಂದರೆ ಅಷ್ಟೇ. ಇದು ಮ್ಯಾನೇಜ್ ಮಾಡಬಾರಂಥ ಜ್ವರನೇ ಇದು. ಈಗ ಚೆಸ್ಟ್ ಕ್ಲಿಯರ್ ಇಟ್ಕೋಬೇಕು, ಜ್ವರಕ್ಕೆ ಸುಧಾರಿಸ್ಕೊತ ಹೋಗ್ತಾ ಇರಬೇಕು. ಐ ವಿ ಎಲ್ಲ ನನಗೆ ಸುಸ್ತಾದಾಗೆಲ್ಲ ಐ ವಿ ಕೇಳ್ತಾ ಇದ್ದೆ, ಹಾಕಿಸ್ಕೊತಾ ಇದ್ದೆ. ಏನಂದರೆ ಅಲ್ಲಿ ಸ್ವಲ್ಪ ಖಾರವಾದ ಊಟ, ಯಾಕಂದರೆ ಮನೆಗಳಲ್ಲಿ ಮಕ್ಕಳಿದ್ದರೆ ಖಾರ ಕಡಿಮೆ, ಅಲ್ಲಿ ಖಾರವಾದ ಊಟ. ಅದನ್ನು ಬರ್ತಾ ಬರ್ತಾ ಇಷ್ಟನೂ ಆಯಿತು, ಅದೇನು ತೊಂದರೆ ಇಲ್ಲ. ಮುದ್ದೆನೂ ಕೊಡೋರು ಅಲ್ಲಿ, ನಾನು ಕೆಲಸ ತಿಂಡಿ ನಂಗೆ ಸರಿ ಹೋಗಿಲ್ಲ ಅಂದರೆ ಡಾಕ್ಟ್ರು ದೀಪಕ್ ಅಂತ ಇದ್ದಾರೆ ಅವರು ಹೆಡ್ಡು, ಅವರು ನನಗೆ ಹೋಟ್ಲಿಂದನೂ ತಿಂಡಿ ತಂದು ಕೊಟ್ಟಿದ್ದಾರೆ, ಪೊಂಗಲ್ ತಂದು ಕೊಟ್ಟಿದ್ದರು. ಅಂದರೆ ಅಂದರೆ ಮನೆಯಿಂದನೂ ನಮ್ಮ ಕಂಪ್ನಿ ಹೆಲ್ಪ್ ಮಾಡಿದ್ರಿಂದ ಮನೆಯಿಂದ ಕಾರಿಂದ ಟೈಮ್ ಟು ಟೈಮ್ ಊಟನೂ ಬರೋದು, ಆ ಥರ ತೊಂದರೆ ಆಗಲಿಲ್ಲ. ಜ್ವರ ಕಳೆದಿದ್ದು 2 ವಾರ ಇದು, ಯಾಕಂದ್ರೆ ನನ್ನ ಹೇಳೋದಂದರೆ ಈ ಜ್ವರ ಕಳಿಯುತ್ತಲ್ಲ ಇದು, ಇದನ್ನು ನೀವು ಸಹಿಸ್ಕೊಳ್ಬೇಕಾಗತ್ತೆ, ಯಾಕಂದರೆ ಸಮಾಧಾನವಾಗಿ ಸಹಿಸ್ಕೋಬೇಕಾಗತ್ತೆ. ಇಷ್ಟು ಆದ ಮೇಲೆ 5 ನೆಗೆಟಿವ್ ಟೆಸ್ಟ್ ಆಯಿತು. ಜ್ವರ ಬಿಟ್ಟಿದ ಮೇಲೆ 5 ನೆಗೆಟಿವ್ ಟೆಸ್ಟ್ ಆದಮೇಲೆ ನನಗೆ ಈ ಯುಗಾದಿಗೆ ಮುಂಚೆ ನನ್ನ ಅದೃಷ್ಟ ಸೋಮವಾರದ ನೈಟು ಬಿಡುಗಡೆ ಆಯಿತು. ನಾನು ಫಸ್ಟು ಪೇಷಂಟು ಈ ವೈರಸ್ಸು ಇಂದ ಆಚೆ ಬಂದವನು. ಹಾಗಾಗಿ ನಾನು ನಿಮಗೆ ಸೀದಾ ಮಾಹಿತಿ ಕೊಡ್ತಾ ಇರೋದು. ಇದು ಏನೋ ಮಹಾಮಾರಿ, ಏನೋ ನ್ಯೂಸು, ಅದೇನಂದರೆ ಇದು ಬೇಗ ಹರಡುತ್ತೆ, ಅದನ್ನ ತಪ್ಪಿಸ್ಕೊಳ್ಳೋದಕ್ಕೆ ನೀವು ಸ್ವಲ್ಪ ದೂರ ಇರಬೇಕು. ಅಂದರೆ ಸೋಷಿಯಲ್ ಡಿಸ್ಟೆನ್ಸ್ ಇವಾಗೆಲ್ಲ ಕಾನ್ಸೆಪ್ಟ್ ಮಾಡಿದ್ದಾರೆ, ಸಾಮಾಜಿಕ ಪ್ರಜ್ಞೆ ಇದಿರಬೇಕು, ದೂರ ಇರಬೇಕು. ಅದರಿಂದ ಕೈ ತೊಳ್ಕೊಳ್ಳೋದು, ಉಸಿರಾಟ ಬೇರೆಯವ್ರ ಜೊತೆ ನಾವು ಮಾಸ್ಕ್ ಹಾಕ್ಕೊಳ್ಳೋದ್ರಿಂದ, ಅದಕ್ಕೆ ಮಾಡ್ಕೊಳ್ಳೋದ್ರಿಂದ ಉಸಿರಾಟದಿಂದ ಬೇರೆಯವ್ರಿಗೆ ಹರಡಲ್ಲ. ಇದು ಎರಡೇ, ಕೈ ತೊಳ್ಕೊಳ್ಳೋದು, ಉಸಿರಾಟ. ನಾವು ಏನು ಮುಟ್ತೀವಿ ಅದರಿಂದ ಬೇರೆಯವರು ಮುಟ್ಟಬಾರ್ದು. ಯಾಕಂದ್ರೆ ನಾನು ಏರ್ ತೊಗೊಂಡಿದ್ರಿಂದ ನಮ್ಮ ಫ್ಯಾಮಿಲಿಗೆ ಏನೂ ತೊಂದರೆ ಇಲ್ಲ ನೋಡಿ, ಅದೊಂದು ದೊಡ್ಡ ಯೋಚನೆ, ಅದು ಮುಗೀತು. ಆಮೇಲೆ ಸಾಮಾಜಿಕ ಈ ಸುತ್ತಲುಮುತ್ತಲು ಇರೋರು, ಯಾಕಂದರೆ ನಿಮಗೆ ಕಷ್ಟಕ್ಕಾಗೋನೇ ನೆಂಟ, ಯಾರು ನೆಂಟರು, ಯಾರು ದ್ವೇಷಿಗಳು, ಎಲ್ಲ ಬಂದ್ಬಿಡುತ್ತೆ ಆಚೆಗೆ. ಇದರಲ್ಲಿ ಸುಮಾರು ಜನ ನನಗೆ ಹೆಲ್ಪ್ ಮಾಡಿದವರು ಹೆಚ್ಚು, ಅದು ನನ್ನ ಸಂತೋಷ. ಎಷ್ಟೋ ಕಾಲಗಳು ಹೆಲ್ತ್ ಕೇರ್ ಮಾತ್ರ ಮನೆಗೆ ಬಂದ್ಬಿಟ್ಟು ಧೈರ್ಯ ಹೇಳೋ ಹೆಲ್ತ್ ಕೇರು ಅವರು ಬೋರ್ಡ್ ಹಾಕೋಗಿದ್ದಾರೆ ಮನೆ ಮುಂದೆ, ನಾನು 6ನೇ ತಾರೀಕುವರೆಗೂ ಮನೇಲಿರಬೇಕು ಅಂತ. ಅದನ್ನ ಪಾಲಿಸ್ತಾ ಇದ್ದೀನಿ, ಮುಂದೆ ಯಾವುದಾದ್ರೂ ಒಂದು ವಿಡಿಯೋ ಹಾಕ್ತೇನೆ. ಯಾಕಂದರೆ ನಿಮಗೆ ಅದು ಈ ವಿಷಯದಲ್ಲಿ ಹೆಚ್ಚು ಆತಂಕ ಬೇಡ, ಇದನ್ನು ನಾವು ಮ್ಯಾನೇಜ್ ಮಾಡೋವಂಥ ಇದು ಕಾಯಿಲೆ. ಮುಂದೆ ಅದರ ಕೆಲವು ಕ್ಲಾರಿಫಿಕೇಷನ್ ಕ್ವೆಶನ್ಸ್ ಇದ್ದರೆ ಮತ್ತೆ ವಿಡಿಯೋ ಹಾಕ್ತೇನೆ.